ನೋಡ್ರಿ ಒಬ್ಬರಿಗೆ ಒಂದು ರೂಪಾಯಿ ಕೊಡಬೇಕಾದ್ರೆ ಅಕೌಂಟಬಿಲಿಟಿ ಇರಬೇಕು ಯಾರು ವೋಟ್ ಲಿಸ್ಟ್ ಇಟ್ಕೊಂಡಿದ್ದಾರೆ ವೋಟ್ ಯಾರು ವೋಟರು ಯಾರು ಆಧಾರ್ ಕಾರ್ಡ್ ಇಟ್ಕೊಂಡಿದ್ದಾರೆ ಅವರು ಬ್ಯಾಂಕ್ ಅಕೌಂಟ್ ಇಟ್ಕೊಂಡಿರಬೇಕು ಅವರದೇ ಬ್ಯಾಂಕ್ ಅಕೌಂಟ್ ಇರಬೇಕು ಯಾರದೋ ಬ್ಯಾಂಕ್ ಅಕೌಂಟ್ ಕೊಡಕಾಗಲ್ಲ ಮನೆ ಯಜಮಾನಿನ ಅವರೇ ತೀರ್ಮಾನ ಮಾಡ್ಕೋಬೇಕು ನಮ್ಮ ಹತ್ರನೂ ಕೆಲವು ಡಾಕ್ಯುಮೆಂಟ್ಸ್ ಇದೆ ಅವರು ಡಿಫರ್ ಆಗಬಹುದು ಕಾರ್ಡ್ ಅಲ್ಲಿ ಏನೋ ಡಿಸ್ಕ್ಲೋಸ್ ಮಾಡಿರ್ತಾರೆ ಮನೆ ಸಂಸಾರ ಯಾರು ನಡೆಸ್ತಾ ಇರ್ತಾರೆ ಅರ್ಥ ಆಯ್ತಾ ನಾವು ಅವರ ಮನೆ ವಿಚಾರದಲ್ಲಿ ಇಂಟರ್ಫಿಯರ್ ಆಗಕ್ಕೆ ಇಷ್ಟ ಇಲ್ಲ ಸೊ ಒಂದು ಮನೆಗೆ ಒಂದು ವೋಟರ್ ಲಿಸ್ಟ್ ಅಲ್ಲಿ ಲೆಕ್ಕ ಇದೆ ಒಂದು ಮನೆ ಯಾರ ಮನೆ ಇದೆ ಅಂತ ಲೆಕ್ಕ ಇದೆ ಹಸಿರು ಕಾರ್ಡ್ ಬಿಪಿಎಲ್ ಕಾರ್ಡ್ ಎಪಿಎಲ್ ಕಾರ್ಡ್ ಅಲ್ಲೂ ಲೆಕ್ಕ ಇದೆ ಇಲ್ಲ ಫಸ್ಟ್ ನೇಮ್ ಕೊಡಬೇಕಾ ಸೆಕೆಂಡ್ ನೇಮ್ ಕೊಡಬೇಕಾ ಹೆಣ್ಮಕ್ಳಿಗೆ ಅಂತ ಅವ್ರು ತೀರ್ಮಾನ ಮಾಡಬೇಕು ಗೊಂದಲ ಪಾಪ ಬಿಜೆಪಿ ಅವ್ರಿಗೆ ದಡದವ್ರಿಗೆ ಪಾಪ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ ಹಸುಗೆಗೆ ಏನಾದ್ರು ಮೆಡಿಸಿನ್ ಇದೆಯಾ ದೇರ್ ಇಸ್ ನೋ ಮೆಡಿಸಿನ್ ಫಾರ್ ಜೆಲಸಿ ಈಗ ಅವರು ಪಾಪ ಬಿಜೆಪಿ ಅವರು ಅಷ್ಟು ಮಾತಾಡೋರು ಫಸ್ಟ್ ನಮ್ಗೆ 15 ಲಕ್ಷ ರೂಪಾಯಿ ದುಡ್ಡನ್ನ ಕೊಡಿಸಲಪ್ಪ ಎಲ್ಲರ ಅಕೌಂಟ್ಗೆ ಫಸ್ಟ್ 15 ಲಕ್ಷ ನೀವ್ ಯಾರು ಅದನ್ನ ಕೇಳ್ತಾ ಇಲ್ಲ ಪ್ರತಿಭಟನೆ ಮಾಡ್ತೀನಿ ಅಂದ್ರೆ ಪ್ರತಿಭಟನೆ ಮಾಡೋರ್ನ ನಾವು ಬೇಡನಕ್ಕಾಗ್ತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಫಸ್ಟ್ 15 ಲಕ್ಷ ರೂಪಾಯಿ ಫಸ್ಟ್ ಕೊಡು ಅಂತ ನೀವು ಕೇಳಿ ಡಿ ಕೆ ಶಿವಕುಮಾರ್ ಕೇಳ್ತಾ ಇದ್ದಾರೆ 15 ಲಕ್ಷ ನಿಮ್ ಪಾರ್ಲಿಮೆಂಟ್ ಎಲೆಕ್ಷನ್ ಹೋಗ್ತಾ ಇದೆಯಲ್ಲಪ್ಪ 5 ವರ್ಷ ಆಯ್ತು ನಿನ್ನ ಕೊಡ್ಲಿಲ್ಲ ಆದಾಯನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಕ್ ಆಗ್ಲಿಲ್ಲ ನೀನು ಈ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರೆ ಕೊಡಕ್ ಆಗ್ಲಿಲ್ಲ ಖಾಸಗಿ ಉದ್ಯೋಗಾರು ಎಷ್ಟು ಕೊಡಿಸಿದಿರಿ ಯಾರು ಕೊಡಿಸಿದಿರಿ ಒಂದ್ ಪಟ್ಟಿ ಕೊಡಿ ಅಂತ ಕೇಳಿ ನೋಡ್ರಿ ಯಾವ ಬಡವರಿಗೆ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದು ಯಾರು ಐಟಿ ರಿಟರ್ನ್ ಹಾಕಿರೋರು ಟ್ಯಾಕ್ಸ್ ಕಟ್ಟೋರು ಯಾರು ನಿಮ್ ಬಂದು ಕೇಳುದಿಲ್ಲ ಯಾರು ಬಂದು ಕೇಳುದಿಲ್ಲ ಎಲ್ಲ ಬಹಳ ಜನ ನಮ್ಗೆ ಆಲೆ ಪತ್ರ ಬರ್ದವ್ರೆ ನಮ್ಗೆ 2000 ರೂಪಾಯಿ ಏನ್ ಬೇಕಾಗಿಲ್ಲ ಅಂತ ನಮ್ ಪತ್ರ ಬರ್ದವ್ರೆ ನಾನು ಅವ್ರ ಹೆಸರೆಲ್ಲ ಡಿಸ್ಕ್ಲೋಸ್ ಮಾಡಕ್ ಆಗ್ತದ ನಿಮ್ಮ ನೋಡಿ ಇದು ಸರ್ಕಾರ ನಡೆಸೋದು ನಾವ್ ಏನ್ ಕೊಡಬೇಕು ಅಂತ ನಾವ್ ಹೇಳಿದೀವಿ ನಾವ್ ಜನ ಕೇಳಿದ್ದಾರೆ ಈಗ ಬಾಡಿಗೆ ಮನೆ ವಿಚಾರ ಬಂತು ಆಫೀಸರ್ಸ್ ಅವರ ಅನುಗುಣವಾಗಿ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಅವ್ರು ಹೇಳ್ತಾರೆ ನಾವು ಕ್ಲಾರಿಫೈ ಮಾಡಿದೀವಿ ಬಾಡಿಗೆ ಮನೆ ಇದ್ರು ಎಲ್ಲರೂ ಸ್ವಂತ ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಬಾಡಿಗೆ ಮನೆಯಲ್ಲೂ ಹೇಳಿದೀವಿ ಯಾರು ಐಟಿ ಕಟ್ಟೋರು ಯಾರು ಬಗ್ಗೆ ನಂಗೆ ಬೇಕು ಅಂತ ಯಾರು ಕೇಳಿಲ್ಲ ಅವೆಲ್ಲ ನಮ್ಗೆ ಗೊತ್ತಿದೆ ಬಿಡಿ ನಿಮ್ಮ ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ